ಮೂಲಕ, ಪ್ರಯತ್ನದ ಮೂಲಕ, ಜ್ಞಾನದ ಮೂಲಕ ದೇಶದಲ್ಲಿ, ರಾಜ್ಯದಲ್ಲಿ, ಸಮಾಜದಲ್ಲಿ, ಕುಟುಂಬದಲ್ಲಿ ನನ್ನ ಜವಾಬ್ದಾರಿಯನ್ನು ನಾನು ಅರಿತುಕೊಂಡಾಗ ಎಂಥ ಸ್ವತಂತ್ರ ದಿನಾಚರಣೆಗಳಿಗೆ ಒಂದು ಅರ್ಥ ಬರುತ್ತದೆ ಎನ್ನುವಂತಹ ಮಾತಿನೊಂದಿಗೆ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರು ಶಾಂತಿಯ ದೀಪವನ್ನು ಹಂಚಿದರೆ ತಿಲಕರು ಕ್ರಾಂತಿಯ ದೀಪವನ್ನು ಹಂಚಿದ್ರು, ನಾವೆಲ್ಲರೂ ಆರದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ದೇಶದ ಪ್ರಜೆಗಳಾದ ನಮ್ಮಲ್ಲೇ ಇದೆ. ಕನಕ ಕಾಮಿನಿ ಕಾಂಚನಕ್ಕಾಗಿ ಕೆಟ್ಟ ಹೊಡೆದಾಡುವ ಈ ಲೋಕದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದು ಮಹತ್ತರವಾಗಿರುವಂತಹ ಡಿಪಾರ್ಟ್ಮೆಂಟ್. ಎಲ್ಲಾದರೂ ನೋಡಿದಾಗ ಯಾವುದೇ ವಿಶ್ರಾಂತಿ ಇಲ್ಲದೆ ನಿರಂತರವಾಗಿ ದುಡಿಯುವಂತ ಯಾವುದಾದ್ರೂ ವರ್ಗ ಇದ್ರೆ ಅದು ದೇಶದಲ್ಲಿ ನಾಡಿನಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್. ಅಂತ ಹುದ್ದೆಗೆ ಹೋಗುವಂತ ನಾವುಗಳು ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ಹಿಂದಿನ ಸ್ವತಂತ್ರ ಹೋರಾಟಗಾರರ ವಿಚಾರಗಳನ್ನ, ಆದರ್ಶಗಳನ್ನ, ತತ್ವಗಳನ್ನ ಅಳವಡಿಸಿಕೊಂಡು ಇಲ್ಲಿ ಹೇಳುವಂತ ಎಲ್ಲಾ ವಿಚಾರಗಳಿಗೆ ನಾವು ಬದ್ಧರಾಗಿ ಪ್ರಯತ್ನ ಮಾಡಿ ಇವತ್ತಿನ ಸ್ವತಂತ್ರ ದಿನಾಚರಣೆ 75 ನಮ್ಮಂತ ಇದ್ದೇವೆ, ನಿರುದ್ಯೋಗಿಗಳಾಗಿದ್ದೇವೆ, ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿ ಅಭ್ಯಾಸ ಮಾಡಿ ಜ್ಞಾನವನ್ನು ಪಡೆದುಕೊಂಡು ಮುಂದಿನ ಸ್ವತಂತ್ರ ದಿನಾಚರಣೆಯನ್ನ ನಿಮ್ಮ ನಿಮ್ಮ ಪೊಲೀಸ್ ಸ್ಟೇಷನ್ನಲ್ಲಿ ಆಚರಿಸಿಕೊಳ್ಳುವಂತಹ ವಾತಾವರಣ ಭಗತ್ ಸಿಂಗ್ ಮಾತಾಡಿದ್ರು. 1919 ಜಲಿಯನ್ ವಾಲಾಬಾಗ್ ದುರಂತದಲ್ಲಿ ಮಾತಾಡ್ತಾರೆ. ಏನು ಅಂದ್ರೆ ರಕ್ತ ಚೆಲ್ಲಿದ ನೆಲದಲ್ಲಿ ಹೂ ಅರಳಬೇಕು ಅಂತ ಹೇಳ್ಬೋದು. ಯಾಕೆ ಹೇಳ್ತಾರಂದ್ರೆ ದೌರ್ಜನ್ಯ ನಡೆದಿತ್ತು, ಅನ್ಯಾಯ ನಡೆದಿತ್ತು, ಭಾರತೀಯರನ್ನು ತುಳಿಯುವಂತ ಸಂಕಲ್ಪ ಬ್ರಿಟಿಷರದಾಗಿತ್ತು. ಆದ್ರೆ ಭಗತ್ ಸಿಂಗರು ಗಡಬಡ ಮಾಡಲಿಲ್ಲ, ಸಡನ್ಲಿಯಾಗಿ ಒಬ್ಬನ ಮಾಡಲಿಲ್ಲ. ಆದರೆ ಒಂದು ಸಮುದಾಯವನ್ನ, ಒಂದು ಸಮಾಜವನ್ನ ಪರಿವರ್ತನೆ ಮಾಡಿದಾಗ ಮಾತ್ರ ಆ ರಕ್ತ ಚೆಲ್ಲಿದ ನೆಲದಲ್ಲಿ ಹೂ ಅರಳುತ್ತದೆ ಎನ್ನುವ ವಿಶ್ವಾಸ ನಂಬಿಕೆಗಳನ್ನ ಅವತ್ತು ಹೇಳಿದ್ರು. ಬಟ್ ಇವತ್ತಿನ ದೇಶದಲ್ಲಿ ಕೆಲವೊಂದು ಓದು ಶಕ್ತಿಗಳಾಗಿರ್ಬೋದು, ಕೆಲವೊಂದು ಭ್ರಷ್ಟಾಚಾರ ಆಗಿರ್ಬೋದು, ನಿರುದ್ಯೋಗಿಗಳಾಗಿರ್ಬೋದು, ಇವೆಲ್ಲವನ್ನ ಹೋಗಲಾಡಿಸಬೇಕಾದ್ರೆ ಗಡಬಡ ಮಾಡುತ್ತ ನಡೆಯಲಿಲ್ಲ. ಬಟ್ ನಮ್ಮ ನಮ್ಮ ಜವಾಬ್ದಾರಿಗಳನ್ನ ಅರಿತುಕೊಂಡು ಪರಿಶ್ರಮ ಪಟ್ಟಾಗ ಆ ಭ್ರಷ್ಟಾಚಾರವೂ ಇರ್ತೈತಿ, ನಿರುದ್ಯೋಗವೂ ಇರ್ತೈತಿ, ಆದರ್ಶಗಳನ್ನು ಅಳವಡಿಸಿಕೊಂಡಾಗ ರಾಷ್ಟ್ರಪ್ರೇಮವು ಮೂಡುತ್ತೈತಿ. ಆ ರಾಷ್ಟ್ರ ಪ್ರೇಮವನ್ನ ಪಡೆದುಕೊಂಡಿರುವ ನಾವುಗಳು ಕೆಲವೊಂದು ಸಮಾಜದಲ್ಲಿ ಏನಾಗಿರ್ತೇವೆ ಅಂದ್ರೆ ಅವರೇಳನ್ನು ಕೊಡಬಿಟ್ಟಿರ್ತೇವೆ. ನಮ್ಮನ್ನ ನಮ್ಮ ಮಂದಿ ಮಕ್ಕಳೇ ಆಗಿರ್ಬೋದು, ಸಮಾಜದವರೇ ಆಗಿರ್ಬೋದು, ಏನೋ ಒಂದು ಕೆಳಮಟ್ಟದ ಕಂಡಿರ್ತಾರೆ. ಅವರಿಗೆ ನಾವು ಉತ್ತರ ಕೊಡುವುದು ಹೊಡಿದು ಬಡಿದು ಮಾತಾಡುವುದರ ಮೂಲಕ ಅಲ್ಲ, ನಾವು ಸಾಧನೆ ಮಾಡುವುದರ ಮೂಲಕ ಉತ್ತರ ಕೊಡಬೇಕಾಗುತ್ತದೆ. ಅದರ ಜೊತೆಗೆ ಗೆಟ್ಔಟ್ ಅಂದೋಲನ ಕಟ್ಔಟ್ ಆಗಬೇಕಾದ್ರೆ ಸ್ವತಂತ್ರ ಅಳವಡಿಸಿಕೊಳ್ಳುವುದರ ಮೂಲಕ ನಾವೆಲ್ಲರೂ ರಾಷ್ಟ್ರ ಕಟ್ಟೋಣ, ರಾಷ್ಟ್ರ ಕಟ್ಟಿ ನಾವು ನೀವೆಲ್ಲರೂ ತಂದೆಯ ಆಸೆ ಆಗಸವಾಗಿ, ತಾಯಿಯ ಆಸೆ ಆಲತಿಯಾಗಿ ಒಳ್ಳೆಯ ಜನರಲ್ಲಿ ಒಂದಾಗಿ ಹೆಮ್ಮೆಯ ಪ್ರಜೆಗಳಾಗೋಣ ಎನ್ನುವುದರೊಂದಿಗೆ ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ